ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಒಂದು ಆಟೋ ಸ್ಟಾಕ್ ಅನ್ನ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಇದೇ ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ತಗೊಂಡಿದ್ದೀನಿ ಅಂತಂದ್ರೆ, ಈ ಸ್ಟಾಕ್ ಅನ್ನ ಮ್ಯೂಚುವಲ್ ಫಂಡ್ಸ್ ಅಥವಾ DIIs ಅಂತ ಏನ್ ಹೇಳ್ತೀವಿ ನಾವು, ಅವರು ಕಂಟಿನ್ಯೂಸ್ 2019 ಡಿಸೆಂಬರ್ ಕ್ವಾರ್ಟರ್ ಇಂದ ಕೂಡ ಬೈಯಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅದು ಕಂಟಿನ್ಯೂ ಆಗಿದೆ. ಸೊ ಹಾಗಾಗಿ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಇದ್ರ ಬಗ್ಗೆ ಆಲ್ರೆಡಿ ಹಿಂದೆ ವಿಡಿಯೋ ಮಾಡಿದ್ದೆ, ನಾನು ಫಸ್ಟ್ ಟೈಮ್ ಇನ್ ಕವರ್ ಮಾಡ್ತಾ ಇಲ್ಲ. ಇದನ್ನ ಲಾಂಗ್ ಟರ್ಮ್ಗೆ ಒಂದು ಒಳ್ಳೆ ಸ್ಟಾಕ್ ಅಂತ ನಾನು ಹಿಂದೆನೆ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮಲ್ಲಿ ಹೇಳ್ಬೇಕು ಗೆಳೆಯರೆ, ಸುಮಾರು ಜನ ನಾನು ಕೆಲವೊಂದು ಕಾನ್ಸೆಪ್ಟ್ ಗಳನ್ನ ಹೇಳುವಾಗ ಅದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಿದ್ದೀರಿ. ದಯವಿಟ್ಟು ವಿಡಿಯೋನ ಇನ್ ಕೇಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದ್ಸಲ ನೋಡಿ, ನಾನು ಏನ್ ಹೇಳಿದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಪಡಿ. ಇನ್ ಕೇಸ್ ನಿಮ್ಗೆ ಅರ್ಥ ಆಗಿಲ್ವಾ, ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ನಿಮ್ಮ ಕಮೆಂಟ್ಗೆ ಉತ್ತರ ಕೊಡ್ತೀನಿ. ನಿಮ್ಗೆ ಏನಾದ್ರೂ ಅನುಮಾನ ಇದ್ರೆ ಆ ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ, ನಾನೇನು ವಿಡಿಯೋದಲ್ಲಿ ಕವರ್ ಮಾಡಿರ್ತೀನಿ ಆ ಟಾಪಿಕ್ ಮೇಲೆ. ಸೊ ಹಾಗಾಗಿ ನಿಮ್ಗೆ ಡೌಟ್ ಕ್ಲಿಯರ್ ಆದ್ರೆ ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ. ಮಿಸ್ಕನ್ಸೆಪ್ಷನ್ ಯಾವುದೇ ಕಾರಣಕ್ಕೂ ನಿಮ್ಮ ತಲೆಗೆ ಹೋಗ್ಬಾರ್ದು. ಮಿಸ್ಕನ್ಸೆಪ್ಷನ್ ನಿಮ್ ತಲೆಗೆ ಹೋದ್ರೆ ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾನು ಕೂಡ ಮಿಸ್ಅಂಡರ್ಸ್ಟ್ಯಾಂಡ್ ಆಗುವಂತ ಚಾನ್ಸಸ್ ಇರುತ್ತೆ, ಆಗ ಲಾಸ್ ಕೂಡ ಆಗ್ಬಹುದು ನಿಮ್ಗೆ. ಹಾಗಾಗಿ ಏನೇ ಅನುಮಾನಗಳಿದ್ರೆ, ನಾನು ಟಾಪಿಕ್ ಅಲ್ಲಿ ಯಾವುದೇ ಹೊಸ ವಿಚಾರವನ್ನ ಕವರ್ ಮಾಡಿರ್ತೀನಿ, ಆ ವಿಚಾರದ ಬಗ್ಗೆ ಅನುಮಾನಗಳಿದ್ರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಖಂಡಿತ ಉತ್ತರಿಸ್ತೇನೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಡಿವಿಡೆಂಡ್ ಈಲ್ಡ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ, ಅದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಮಿಸ್ಕನ್ಸೆಪ್ಷನ್ ಅನ್ನ ಬೇರೆ ಕಡೆ ಹೇಳ್ತಿದ್ದಾರೆ. ನಾನು ಇನ್ ಡೀಟೇಲ್ ಆಗಿ ಮಾತಾಡಿದೀನಿ ಆ ವಿಡಿಯೋದಲ್ಲಿ, ಹಾಗೆ ನಿಮ್ಮ ಮುಂದೆ ಪ್ರೂಫ್ ಅನ್ನು ಕೂಡ ಇಟ್ಟಿದ್ದೀನಿ. ವಿಥೌಟ್ ಪ್ರೂಫ್ ನಾನೇನು ಮಾತಾಡೋದಿಲ್ಲ. ಹಾಗಾಗಿ ನೀವು ಇನ್ ಕೇಸ್ ಒಂದ್ಸಲ ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದ್ಸಲ ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಸರಿ, ಬನ್ನಿ ಈ ವಿಡಿಯೋನ ನೋಡೋಣ, ಅಥವಾ ಇವತ್ತಿನ ಸ್ಟಾಕ್ ಅನ್ನ ನೋಡೋಣ. ಗೆಳೆಯರೇ, ಈ ಕಂಪನಿಯ ರಿಟರ್ನ್ ಪ್ರೊಫೈಲ್ಗೆ ಬಂದಿದ್ದೀನಿ ನಾನು. ನೋಡ್ಬೋದು, ಒನ್ ಡೇನಲ್ಲಿ, ಒನ್ ವೀಕ್ ಅಲ್ಲಿ, ಒನ್ ಮಂತ್ ಅಲ್ಲಿ, ತ್ರೀ ಮಂತ್ಸ್ ಅಲ್ಲಿ ಎಲ್ಲಾನು ಪರ್ಫಾರ್ಮೆನ್ಸ್. ಇಲ್ಲಿ ತ್ರೀ ಮಂತ್ಸ್ ಅಲ್ಲಿ ಆಲ್ಮೋಸ್ಟ್ ಯಾವುದೇ ರೀತಿಯ ರಿಟರ್ನ್ ಇಲ್ಲ, ಒನ್ ಮಂತ್ ಅಲ್ಲೂ ಕೂಡ ಸೇಮ್ ಇದೆ. ಬಟ್ ಒನ್ ವೀಕ್ ಅಲ್ಲಿ 4% ಅಪ್ ಆಗಿದೆ ಸ್ಟಾಕ್, ಸಿಕ್ಸ್ ಮಂತ್ಸ್ ಅಲ್ಲಿ 28% ರಿಟರ್ನ್ ಕೊಟ್ಟಿದೆ ಸ್ಟಾಕ್. ಹಾಗೆ ಜನವರಿ ಫಸ್ಟ್ ಇಂದ 8% ನೆಗೆಟಿವ್ ಇದೆ, ಒನ್ ಇಯರ್ ಅಲ್ಲಿ 30%, ಟೂ ಇಯರ್ಸ್ ಅಲ್ಲಿ 206%, ತ್ರೀ ಇಯರ್ಸ್ ಅಲ್ಲಿ 235%, ಫೋರ್ ಇಯರ್ಸ್ ಅಲ್ಲಿ 224%, ಮತ್ತೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು 253% ರಿಟರ್ನ್ ಅನ್ನ ಕೊಟ್ಟಿದೆ ಈ ಕಂಪನಿ. ಹಾಗೆ ನಾನು ಅವಾಗ್ಲೇ ಹೇಳಿದೆ ಆಟೋ ಕಂಪನಿ ಅಂತ. ಸೊ ಆಟೋ ಇಂಡಸ್ಟ್ರಿ ನಿಮ್ಗೆಲ್ರಿಗೂ ಗೊತ್ತು, ಸುಮಾರು ಡೌನ್ ಇದಾವೆ 5 ವರ್ಷದಲ್ಲಿ. ಆದ್ರೆ ಈ ಕಂಪನಿ ನೋಡಬಹುದು 5 ವರ್ಷದಲ್ಲಿ 253% ರಿಟರ್ನ್ ಅನ್ನ ಕೊಟ್ಟಿದೆ, 10 ಇಯರ್ಸ್ ಅಲ್ಲಿ 7867% ರಿಟರ್ನ್ ಕೊಟ್ಟಿದೆ, 7867% ರಿಟರ್ನ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ ಕಂಪನಿ ಇನ್ವೆಸ್ಟರ್ಸ್. ಹಾಗೆ ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡೋದಾದ್ರೆ ನೋಡಬಹುದು 952 ಕೋಟಿಯಿಂದ ರಿಸರ್ವ್ಸ್ ಜಾಸ್ತಿ ಆಗಿ ಈಗ 2500 ಕೋಟಿಗೆ ಬಂದಿದೆ. ಸೊ ಅದು ಕೂಡ ಪ್ರತಿ ವರ್ಷನು ಗ್ರೋಯಿಂಗ್ ಮಾಡಲ್ ಇದೆ. ಸೊ ಒಂದು ಒಳ್ಳೆ ಸೈನ್. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಅದು ಕೂಡ ಡಿಮಿನಿಷಿಂಗ್ ಮ್ಯಾನರ್ ಅಲ್ಲಿ ಇದೆ, 490 ರಿಂದ 292, ಮತ್ತೆ ಈಗ 82 ಬಂದಿದೆ. ಸೊ ಇದು ಕೂಡ ಒಂದು ಒಳ್ಳೆ ಸೈನ್ ಅಂತಾನೆ ನಾವು ಕನ್ಸಿಡರ್ ಮಾಡಬಹುದು. ಶಾರ್ಟ್ ಟರ್ಮ್ ಅಲ್ಲಿ 255 ಕ್ರೋರ್ಸ್ ಸಾಲ ಇದೆ ಕಂಪನಿ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಲೆಂಟ್ಸ್ ಕೂಡ ನೋಡಬಹುದು, 62 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಬಟ್ ಅದು ಕಂಪನಿಯ ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇದೆ ಅಂತಂದ್ರೆ ಸಾಲ ಅಷ್ಟೇನು ಮ್ಯಾಟರ್ ಆಗುವುದಿಲ್ಲ, ಆದ್ರೆ ಕಂಪನಿ ಪ್ರಾಫಿಟಬಲ್ ಇರಬೇಕು ಅಷ್ಟೇ. ಹಾಗೆ ಈ ಕಂಪನಿಯ ಸೇಲ್ಸ್ ಕೂಡ ನೋಡಬಹುದು, 1300 ಸಾರಿ ನಾನು ಅದು ಕ್ವಾರ್ಟರ್ಲಿ ಓಪನ್ ಮಾಡಿದೆ, ಈಗ ಇಯರ್ಲಿ ಓಪನ್ ಮಾಡಿದೀನಿ. ನೋಡಬಹುದು 954 ರಿಂದ 1100, 1300 ನೋಡಬಹುದು, ಗ್ರೋಯಿಂಗ್ ಮಾಡಲ್ ಇದೆ ಕಂಪನಿಯ ಬಿಸ್ನೆಸ್. ಅದರಲ್ಲೂ ಎಸ್ಪೆಷಲಿ ನೋಡಬಹುದು 6300 ಸಡನ್ ಆಗಿ ಈ ವರ್ಷ 8300 ಕೋಟಿಗೆ ಹೋಗಿದೆ ಇದರ ರೆವಿನ್ಯೂ. ಹಾಗೆ ನಾವು ಇದರ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು ನೀವಿಲ್ಲಿ, ಸ್ವಲ್ಪ ಅಲ್ಲಲ್ಲೇ ಅಪ್ಸ್ ಅಂಡ್ ಡೌನ್ಸ್ ಇದೆ. ಅದರ ನಂತರ ಇಲ್ಲಿ ನೋಡಬಹುದು 2015 ರಿಂದ 68, 123, 183, 331, 339 ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು, ಮೇ ಬಿ 2020 ಇರ್ಬೋದು, 2020 ಮತ್ತೆ ಕಮ್ ಬ್ಯಾಕ್ ಮಾಡ್ತು, ಮತ್ತೆ ಈಗ 400 ಇದೆ, ಮತ್ತೆ TTM ನೋಡಬಹುದು 600 ಹೋಗಿದೆ. ಸೊ ಕಂಪನಿ ಅಂತೂ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ನಾವು ಇಂಪಾರ್ಟೆಂಟ್ ಸೆಗ್ಮೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ನೋಡಬಹುದು, 70.79 ಇತ್ತು December 2019 ಅಲ್ಲಿ ಇವರ ಹೋಲ್ಡಿಂಗ್, ಈಗಲೂ ಕೂಡ ಆಲ್ಮೋಸ್ಟ್ 70.11 ಇದೆ ಸೇಮ್ ಪ್ರಮೋಟರ್ಸ್. ಹಾಗೆ ನಾನು ಅವಾಗ್ಲೇ ಹೇಳಿದೆ DIIs 2019 ಡಿಸೆಂಬರ್ ಇಂದ ಕೂಡ ಕಂಟಿನ್ಯೂಸ್ ಬೈಯಿಂಗ್ ಮಾಡಿದ್ದಾರೆ ಅಂತ ನೋಡಬಹುದು, 5.78, 6.64 ನೋಡಬಹುದು, ಕಂಟಿನ್ಯೂಸ್ ಗ್ರೋಯಿಂಗ್ ಮಾಡಲ್ ಇದೆ. ಇಲ್ಲಿ ಸ್ವಲ್ಪ December 2021 ಅಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಾಫಿಟ್ ಬುಕ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಅದರ ನಂತರ ಮತ್ತೆ ಅಗೇನ್ ಕಮ್ ಬ್ಯಾಕ್ ಮಾಡಿ ಈಗ
13.95 ಬಂದಿದ್ದಾರೆ. FIS ಕೂಡ 9% ಹೋಲ್ಡಿಂಗ್ ಇದೆ. ಪಬ್ಲಿಕ್ ಸಿಕ್ಸ್ ಪಾಯಿಂಟ್ 8.8 ಇದೆ. ಹಾಗೆ ಇಲ್ಲಿ ನೀವು ಇತ್ತೀಚಿನ ಕ್ವಾರ್ಟರ್ಲಿ ನೋಡಬಹುದು, ಆಲ್ಮೋಸ್ಟ್ 267.41 ವರ್ಗೂ ಹೋಗಿತ್ತು ಪ್ರಮೋಟರ್ ಹೋಲ್ಡಿಂಗ್. ಈಗ ಮತ್ತೆ ಬೈಯಿಂಗ್ ಅನ್ನು ಮಾಡಿ 3% ಜಾಸ್ತಿ ಮಾಡಿದ್ದಾರೆ. ಹಾಗೆ DIS ಕೂಡ ಜಾಸ್ತಿ ಮಾಡಿದ್ದಾರೆ. ಇದನ್ನ ನಾವು ಪಾಸಿಟಿವ್ ಆಗಿ ತಗೊಳ್ಬಹುದು, ಯಾಕಂದ್ರೆ ಪ್ರಮೋಟರ್ ಮತ್ತೆ DIS ಎರಡು ಕೂಡ ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ನೋಡಬಹುದು ನಮ್ಮ ಶೇರ್ ಹೋಲ್ಡರ್ಸ್ ಅಂದ್ರೆ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಡಿಮಿನಿಷಿಂಗ್ ಮ್ಯಾನರ್ ಅಲ್ಲಿ ಕಡಿಮೆ ಆಗಿದೆ. ಸೊ ಇವರ ಹೋಲ್ಡಿಂಗ್ ಅನ್ನ ಪ್ರಮೋಟರ್ಸ್ ಮತ್ತೆ DIS ಬೈಯಿಂಗ್ ಮಾಡಿದ್ದಾರೆ. ಸೊ ಇದನ್ನು ಕೂಡ ನಾವು ಕನ್ಸಿಡರ್ ಮಾಡಬಹುದು. ಹಾಗಾಗಿ ನಾನು ಅದನ್ನ ನಿಮ್ಗೆ ಕವರ್ ಮಾಡಿ ಹೇಳಿದ್ದೀನಿ. ಸೊ ಹಾಗೆ ಸುಮಾರು ಜನಕ್ಕೆ ಕಂಪನಿ ಯಾವ್ದು ಅಂತ ಗೊತ್ತಾಗಿರ್ಬೋದು ಅಥವಾ ಕುತೂಹಲ ಇರ್ಬೋದು, ನೋಡೋಣ ಬನ್ನಿ. ಇಲ್ಲಿ ನೋಡಬಹುದು ಯೋನೋ ಮಿಂಡಾ ಕಂಪನಿಯ ಹೆಸರು, 32,000 crore ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದನ್ನ ಸ್ಟಿಲ್ ಮಿಡ್ ಕ್ಯಾಪ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಇದನ್ನ 32,000 crore ಇದ್ರು ಕೂಡ ಸ್ಟಾಕ್ PE 58 ಇದೆ, ಇಂಡಸ್ಟ್ರಿ PE 23 ಇದೆ. ಸ್ವಲ್ಪ ವ್ಯಾಲ್ಯೂಯೇಷನ್ ಐ ಎಲ್ ಇದೆ, ಯಾಕಂದ್ರೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ ನೀವು ಅದನ್ನ ನೋಡಿದ್ರಿ. ಹಾಗೆ ಈ ಕಂಪನಿಯ ಕ್ಲೈಂಟ್ಸ್ ಅನ್ನ ನೋಡಬಹುದು, ನಾನು ವೆಬ್ಸೈಟ್ ಗೆ ಬಂದಿದ್ದೀನಿ. ಇಲ್ಲಿ ಡೊಮೆಸ್ಟಿಕ್ ಕ್ಲೈಂಟ್ಸ್ ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ನೋಡಬಹುದು, ಬಜಾಜ್ ಎಲ್ಲಾನು ದೊಡ್ಡ ದೊಡ್ಡ ಕಂಪನಿಗಳು ಕ್ಲೈಂಟ್ಸ್, ರಾಯಲ್ ಎನ್ಫೀಲ್ಡ್ ಇದೆ, KTM, ಮಹೀಂದ್ರಾ, ಪಯಾಜಿಯೋ, TVS, ಸುಜುಕಿ, ಯಮಹಾ. ಹಾಗೆ ಫೋರ್ ವೀಲರ್ ಸೆಗ್ಮೆಂಟ್ ಅಲ್ಲೂ ಕೂಡ ನೋಡಬಹುದು, ಅಶೋಕ್ ಲೇಲ್ಯಾಂಡ್, ಡೈಮ್ಲರ್. ಡೈಮ್ಲರ್ ಅಂತಂದ್ರೆ ನಿಮ್ಗೆ ಬೆಂಚ್ ಕಂಪನಿಗೆ ಹೋದಲ್ಲ, ಬೆಂಚ್ ಕಂಪನಿಯ ಪೇರೆಂಟ್ ಕಂಪನಿ ಡೈಮ್ಲರ್. ಸೊ ಅದು ಯೂಶಲಿ ಬೆಂಚ್ ಅಂತ ಇರಲ್ಲ, ಡೈಮ್ಲರ್ ಅಂತಾನೆ ಇರುತ್ತೆ. ಸೊ ಬೆಂಚ್ ಕೂಡ ಇವರ ಕ್ಲೈಂಟು. ಫೋರ್ಡ್, ಫಿಯಟ್, GM, ಹುಂಡೈ, ಹೊಂಡಾ, ಮಾರುತಿ ಸುಜುಕಿ, ಮಹೀಂದ್ರಾ, ನಿಸ್ಸಾನ್, ರೆನಾಲ್ಡ್, ಟಾಟಾ, ಟೊಯೋಟಾ, ವಿ ಕಾಮರ್ಸ್, ಕಮರ್ಷಿಯಲ್ ವೆಹಿಕಲ್ಸ್ ನೋಡಬಹುದು, ವರ್ಕ್ಸ್ ವ್ಯಾಗನ್. ಹಾಗಿದ್ರ ನಂತರ ಆಫ್ ರೋಡ್ ಕೂಡ ಇದೆ, ಆಫ್ ರೋಡ್ ಅಲ್ಲಿ ಕೂಡ ನೋಡಬಹುದು ಐಶರ್ ಮೋಟರ್ಸ್, ಎಸ್ಕಾರ್ಟ್ಸ್, ಮಹೀಂದ್ರಾ, JCB, ನ್ಯೂ ಹಾಲ್ಯಾಂಡ್, ಸೋನಾಲಿಕ, ಸ್ವರಾಜ್, ಟಾಫೆ. ಸೊ ಈ ದೊಡ್ಡ ದೊಡ್ಡ ಕಂಪನಿಗಳು ಇದರ ಕ್ಲೈಂಟ್ಸ್. ಜಸ್ಟ್ ಇದು ಡೊಮೆಸ್ಟಿಕ್ ಆಯ್ತು, ಈಗ ಇಂಟರ್ನ್ಯಾಷನಲ್ ಅಲ್ಲಿ ನೋಡೋದಾದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ನೋಡಬಹುದು ನೀವು. ಇಲ್ಲಿ ಹಲವಾರು ಬ್ರ್ಯಾಂಡ್ಗಳು, ಹಲವಾರು ಕಂಪನಿಗಳು ಈ ಕಂಪನಿಯ ಕ್ಲೈಂಟ್ಸ್, ಅದರಲ್ಲೂ ಇದು ಟೂ ವೀಲರ್ಸ್ ಅಲ್ಲಿ. ನೆಕ್ಸ್ಟ್ ಫೋರ್ ವೀಲರ್ಸ್ ಅಲ್ಲಿ ನೋಡಿದ್ರೆ ಫೋರ್ ವೀಲರ್ಸ್ ಕೂಡ ನೋಡಬಹುದು, ಹಲವಾರು ದೊಡ್ಡ ದೊಡ್ಡ ಕಂಪನಿಗಳೇ ಇದಾವೆ ಇದರಲ್ಲೂ ಕೂಡ. ಮತ್ತೆ ಆಫ್ ರೋಡ್ ಕೂಡ ಆಲ್ಮೋಸ್ಟ್ ಸೇಮ್ ಕಂಪನಿಗಳಿದಾವೆ, ಕೆಲವೊಂದು ಹೊಸ ಆಡ್ ಆಗಿದೆ ನೋಡಬಹುದು ನೀವು ಇಲ್ಲಿ. ಸೊ ಸುಮಾರು ಕಂಪನಿಗಳು. ಸೊ ಈ ಕಂಪನಿಯ ಬಗ್ಗೆ ನೀವು ಡೀಟೇಲ್ ಆಗಿ ಬೇಕಾದ್ರೆ ಸ್ಟಡಿ ಮಾಡಬಹುದು. 560 crore ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, ನಾವು ಆಲ್ರೆಡಿ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಿದ್ವಿ. ಇದರ 5 years ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ನೋಡಬಹುದು ನೀವು ಇಲ್ಲಿ. ಸೊ ಆಲ್ಮೋಸ್ಟ್ ಆಟೋ ಇಂಡಸ್ಟ್ರಿಯ ಸ್ಟಾಕ್ಗಳು 2017-18 ಇಂದ ಡೌನ್ ಇದ್ರೆ ಈ ಸ್ಟಾಕ್ ನೋಡಬಹುದು ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಯಾವುದೇ ರೀತಿಯ ದೊಡ್ಡ ಮಟ್ಟದ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಸಣ್ಣ ಪುಟ್ಟ ಇದೆ ನೋಡಬಹುದು ನೀವು ಇಲ್ಲಿ, 10%, 15%, 28% ವರ್ಗೂ ಹೋಗಿದೆ ಸ್ಟಾಕ್. ಅದರ ನಂತರ ಮತ್ತೆ ಕಮ್ ಬ್ಯಾಕ್ ಮಾಡಿದೆ ಕೂಡ. ಸೊ ಬೇರೆ ಸ್ಟಾಕ್ಗಳ ತರ ಇದು ಡೌನ್ ಆಗಿಲ್ಲ, ಯಾಕಂದ್ರೆ ಇದು ಆಟೋ ಎನ್ಸಿಲರೀಸ್ ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಅಂದ್ರೆ ಆಟೋ ಪಾರ್ಟ್ಸ್ ಅನ್ನ. ಸೊ ಹೊಸ ಕಾರ್ಗಳನ್ನ ಅಥವಾ ಹೊಸ ಬೈಕ್ ಗಳನ್ನ ನಾವು ಪರ್ಚೇಸ್ ಮಾಡ್ಲಿಲ್ಲ ಅಂತ ಅಂದ್ರು ಹಳೆ ಬೈಕ್ ಗಳಲ್ಲಿ ಹೋಗಿರೋ ಪಾರ್ಟ್ಸ್ ಅಂತೂ ಹಾಕ್ಲೇಬೇಕಾ? ಸೊ ಹಾಗಾಗಿ ಇದರ ಬಿಸ್ನೆಸ್ ಮೇಲೆ ಅಷ್ಟೊಂದು ಇಂಪ್ಯಾಕ್ಟ್ ಆಗಿಲ್ಲ ಅನ್ನೋದನ್ನ ನಾವು ಇಲ್ಲಿ ನೋಡಬಹುದು. ಜೊತೆಗೆ 2020 ಇಲ್ಲಿ ಸಖತ್ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೂಡ ಸಿಕ್ತಿತ್ತು ನೋಡಬಹುದು, 112 crore ವರೆಗೂ ಹೋಗಿದೆ ಸ್ಟಾಕ್. ಅದರ ನಂತರ ಒಳ್ಳೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದೆ ಕಂಪನಿ. ಹಾಗೆ ಇದರ ಮ್ಯಾಕ್ಸಿಮಮ್ ಚಾರ್ಟ್ ಕೂಡ ನೋಡಬಹುದು ಹೇಗಿದೆ ಅಂತ ನೋಡಬಹುದು ನೀವು ಇಲ್ಲಿ. 2017-18 ಇಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು, ಯಾವುದೇ ರೀತಿಯ ಡೌನ್ ಫಾಲ್, ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲಿ ಕಂಡು ಬಂದಿಲ್ಲ ಈ ಸ್ಟಾಕ್ ಅಲ್ಲಿ, ಪರ್ಟಿಕ್ಯುಲರ್ಲಿ ಈ ಸ್ಟಾಕ್ ಅಲ್ಲಿ. ನೀವು ಬೇರೆ ಆಟೋ ಕಂಪನಿಗಳನ್ನ ನೋಡಿದ್ರೆ ಅಲ್ಲಿ ಬೇರೆ ತರದ ಸ್ಟೋರಿ ಇದೆ, ನಿಮ್ಗೆಲ್ರಿಗೂ ಗೊತ್ತು ಆಲ್ರೆಡಿ. ಸೊ ಬೇಕಾದ್ರೆ ನೀವು ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು, ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಯಾವುದೇ ಕಾರಣಕ್ಕೂ ನಾನು ರೆಕಮೆಂಡ್ ಮಾಡ್ತಿಲ್ಲ ನಿಮ್ಗೆ, ಬಟ್ ಸ್ಟಡಿ ಮಾಡ್ಲಿಕ್ಕೆ ಅನುಕೂಲ ಆಗೋ ತರ ನಾನು ಕೆಲವೊಂದು ಪ್ಯಾರಾಮೀಟರ್ಸ್ ನ ತೋರಿಸ್ತೀನಿ, ನನ್ನ ಒಪಿನಿಯನ್ ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದ್ರ ಮೇಲೆ ನೀವು ಸ್ಟಡಿ ಮಾಡಿ ತದನಂತರ ಡಿಸಿಷನ್ ನ ತಗೊಳ್ಬಹುದು. ಹಾಗೆ ನಾನು ಅವಾಗ್ಲೇ ಮೊದಲಿಗೆ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಮಿಸ್ಕನ್ಸೆಪ್ಷನ್ ನ ತಲೆಗಾಕೊಳ್ಬೇಡಿ. ನಿಮ್ಗೇನಾದ್ರೂ ಡೌಟ್ಸ್ ಇತ್ತಾ ಡೆಫಿನೆಟ್ಲಿ ಕಮೆಂಟ್ ಮಾಡಿ ನಾನು ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು ಡೆಫಿನೆಟ್ಲಿ, ನಿಮ್ಮ ಈ ಟಾಪಿಕ್ಗೆ ರಿಲೇಟೆಡ್ ಆಗಿರುವಂತಹ ಪ್ರಶ್ನೆಗಳಾದ್ರೆ ಡೆಫಿನೆಟ್ಲಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಯಾವುದೇ ವಿಡಿಯೋ ಆಗ್ಲಿ, ಯಾವುದೇ ಸ್ಟಾಕ್ ಅಲ್ಲಿ ಆಗ್ಲಿ, ನಾನು ಏನು ಆ ವಿಡಿಯೋದಲ್ಲಿ ಮಾತಾಡಿರ್ತೀನಿ ಅಂತ ವಿಚಾರದ ಬಗ್ಗೆ ನಿಮ್ಮ ಅನುಮಾನಗಳಿದ್ರೆ ಡೆಫಿನೆಟ್ಲಿ ಪರಿಹರಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ತಪ್ಪನ್ನ ಅರ್ಥ ಮಾಡಿಕೊಂಡು ತಪ್ಪನ್ನ ತಲೆಗೆ ಹಾಕೊಳ್ಬೇಡಿ. ಇನ್ ಕೇಸ್ ನಾನು ಯಾವ್ದಾದ್ರೂ ತಪ್ಪು ಮಾಡಿದ್ರೆ ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದೀನಿ ಕೂಡ, ಇಲ್ಲ ಇದು ನೀವು ಮಾಡಿದ್ದು ತಪ್ಪು ಅಂತ ಅಂದ್ರೆ ಡೆಫಿನೆಟ್ಲಿ ನಾನು ಅದನ್ನ ತಿಳ್ಕೊಂಡು ತಿದ್ಕೊಳ್ಳಕ್ಕೆ ರೆಡಿ ಇದ್ದೀನಿ. ಯಾಕಂದ್ರೆ ನಾನು ಹೇಳಿದ ಕಾನ್ಸೆಪ್ಟ್ ಅನ್ನ ಬೇರೆ ರೀತಿಯಲ್ಲ ಬೇರೆ ಕಡೆ ಪ್ರಚಾರ ಮಾಡಿದಾಗ ತುಂಬಾ ಬೇಜಾರಾಗುತ್ತೆ ಮನಸ್ಸಿಗೆ. ನಾನು ಇನ್ ಕೇಸ್ ತಪ್ಪು ಅಂತ ಅಂದ್ರೆ ಅದನ್ನ ಡೈರೆಕ್ಟ್ ಆಗಿ ಹೇಳಿ, ನಿಮ್ಮ ಡೌಟ್ ಇದ್ರೆ ನಾನು ಅದು ಸರಿ ಇದ್ರೆ ಅಥವಾ ನಿಮ್ಗೆ ಏನಾದ್ರೂ ಅದು ತಪ್ಪು ಅನ್ಸಿದ್ರೆ ಅದನ್ನ ನಿಮ್ಗಿರೋ ಡೌಟ್ ಅನ್ನ ಪರಿಹರಿಸಿ ತಿಳಿಸ್ಕೊಡ್ತೀನಿ. ಇನ್ ಕೇಸ್ ಅದು ಡೆಫಿನೆಟ್ಲಿ ಅದು ತಪ್ಪೇ ಆಗಿದ್ರೆ ಡೆಫಿನೆಟ್ಲಿ ನಾನಂತೂ ತಿದ್ಕೊಳ್ತೀನಿ.
ಬಟ್ ಬೇರೆ ಕಡೆ ಮಿಸ್ಲೀಡ್ ಮಾಡೋ ಅಂತ ಇನ್ಫಾರ್ಮೇಶನ್ ನ ಕೊಡಬೇಡಿ ಅನ್ನೋದಷ್ಟೇ ನನ್ನ ರಿಕ್ವೆಸ್ಟ್. ಸೊ ಸರಿ ಗೆಳೆಯರೆ, ಎಕ್ಸ್ಟ್ರಾ ವಿಚಾರನೇ ಬೇರೆ ಆಯ್ತು, ಜಾಸ್ತಿ ಆಯ್ತು ಸಾರಿ. ಬಟ್ ನಾನು ತಪ್ಪು ಮಾಡಿದ್ರೆ ಡೆಫಿನೆಟ್ಲಿ ನೀವು ಡೈರೆಕ್ಟ್ ಆಗಿ ಹೇಳಿ, ಅದನ್ನ ತಿದ್ಕೊಳ್ಳಕ್ಕೆ ನಾನು ಸದಾ ಮುಂದೆ ಇರ್ತೀನಿ. ಸರಿ ಗೆಳೆಯರೆ, ಒಂದೊಳ್ಳೆ ಸ್ಟಾಕ್ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೀನಿ ಅನ್ಕೊಳ್ತೀನಿ. ದಯವಿಟ್ಟು ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ರೆಕಮೆಂಡೇಶನ್ ಅಂತ ಭಾವಿಸ್ಬೇಡಿ, ಅದ್ರ ಬಗ್ಗೆ ಸ್ಟಡಿ ಮಾಡಿ ತದನಂತರ ಡಿಸಿಷನ್ ನ ತಗೊಳ್ಳಿ. ಹಾಗೆ ನಾವು FIS DIS ಬೈಯಿಂಗ್ ಮಾಡ್ತಾ ಇದ್ರೆ ಅಂತ ಯಾವುದೇ ಕಾರಣಕ್ಕೂ ಬೈ ಮಾಡಬಾರ್ದು. ಕಂಪನಿಯ ಬಿಸ್ನೆಸ್ ಮೇಲೆ ನಮ್ಗೆ ನಂಬಿಕೆ ಇದೆಯಾ, ಆಗ ಅಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗುತ್ತೆ ಫ್ಯೂಚರ್ ಅಲ್ಲಿ. ಸೊ ಇದನ್ನಷ್ಟೇ ನಾನು ಹೇಳಬಹುದು ನಿಮಗೆ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.